ಸ್ನೇಹಿತರೆ, ಇಲ್ಲಿ ಕಲ್ಲಿತ್ತು, ಕಲ್ಲು ಎತ್ತಿದ್ವಿ. ಅದ್ರ ಕೆಳಗಡೆ ಒಂದು ಹಾವದೆ, ಅದು ಚಿಕ್ಕದು, ಅದು ಕೊಳಕ್ ಮಂಡ್ಲ ಅಂತೆ. ನಾನು ನೋಡ್ತಾ ಇರೋದು ಇವತ್ತೇ. ಅದು ನಿಮಗೂ ತೋರಿಸ್ತೀನಿ ನೋಡಿ. ಇರು ಆರ್ಬಿಟ್ಟದು ನಮ್ಮ ಕಡೆಗೆ. ಮೇಲೆ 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 ಇರು ಇರು, ಮೇಕೆ ಬಜ್ಜಿ ಹೋಗ್ತಾ ಇದೆ. ಓಲಿ ಇರು, ಕಲ್ಲಡಿ ಹೋಯ್ತದೆ. ನೋಡಿ ಹೆಂಗೆ ಸುತ್ಕಲ್ದಿದೆ. ಇದನ್ನ ಸುತ್ಕಲ್ದ. ಇಲ್ಲಿ ನೋಡಿ, ಎಲ್ಲಿಂದ ಎಲ್ಲಿಗೆ ಸುತ್ಕಲ್ದದ್ದು ನೋಡಿ. ನೋಡಿ ಸ್ನೇಹಿತರೆ, ಕೊಳಕ್ ಮಂಡ್ಲ ಅಂತ ಇದು. ಯಾವ ಥರ ಅದು ನುಲ್ಕೊಂಡದೆ. ನಾವು ಕೋಲಲ್ಲಿ ತಳ್ತೀವಿ ಅಂದ್ಬಿಟ್ಟು ಯಾವ ರೀತಿ ನುಲ್ಕೊಂಡದೆ ನೋಡಿ. ಅದು ಬಿಡಬೇಕು, ಇರು ಬಿಡ್ಬೇಕಂದ್ರೆ ಅದು ಸುತ್ಕೊಂಡದೆ. ಎಷ್ಟು ಉದ್ದ ಬರ್ತದೆ ಗೊತ್ತಾದ. ಸ್ನೇಹಿತರು ನೋಡ್ತಾ ಇದ್ದೀರಾ, ಇದು ಹಾವು. ನಾವು ಈ ಕಡೆ ಎಳ್ದಿದ್ದಕ್ಕೆ ಅದು ಯಾವ ರೀತಿ ಸ್ಟ್ರಾಂಗಾಗಿ ರಕ್ಷಣೆಗೋಸ್ಕರ ಸುತ್ತಕೊಂಡಿದೆ ನೋಡ್ತಾ ಇದ್ದೀರಾ. ಬಟ್ಟು ಹಾವುಗಳಲ್ಲಿ ಹುಷಾರಾಗಿರಬೇಕು. ಕೆಲವು ಒಳ್ಳೆಯದು ಇರುತ್ತೆ, ಕೆಟ್ಟವು ಇರ್ತವೆ. ಇದು ನೀವು ನೋಡ್ತಾ ಇರೋದು ಕೊಳಕ್ ಮಂಡ್ಲ ಅಂತ. ಇದು ಕಚ್ಚಿದೆ, ಇದಕ್ಕೆ ಔಷಧಿನೇ ಇಲ್ವಂತೆ. ಸೊ ಬದುಕೋದೇ ಕಷ್ಟ ಆಯ್ತದೆ. ಇಂಥವುಗಳನ್ನ ನೋಡ್ಕೊಂಡು ತಿರುಗಾಡಿ. ಅದು ಅಲ್ಲದೆ ಚಪ್ಪಡಿ ಕಲ್ಲುಗಳಿರ್ತಲ್ಲ, ಅದರ ಎಡೆಯಲ್ಲಿ ಆಲ್ಮೋಸ್ಟ್ ವಾಸ ಮಾಡ್ತವೆ. ಕೆಲವು ಕಡೆ ಮಣ್ಣಲ್ಲೂ ವಾಸ ಮಾಡ್ತವೆ. ಸೊ ಕೇರ್ಫುಲ್ಲಾಗಿ ಇರಬೇಕು ಸ್ನೇಹಿತರೆ. ಇಂಥವು ಕಂಡ್ರೆ ಕಾಡ್ಬಿಡ್ಬೇಕು, ಅಥವಾ ಮಿತಿ ಮೀರಿದ್ರೆ ಸಾಯಿಸ್ಬೇಕು. ವಿಧಿ ಇಲ್ಲ. ಕಚ್ಚಿಸ್ಕೊಂಡ್ರೆ ಅವ್ನ ಮನಸ್ಸ ಬದುಕಲ್ಲ ಸ್ನೇಹಿತರೆ. ಒಬ್ಬ ಬದುಕಬೇಕು ಹೋದರೆ ಅದನ್ನು ತುಳಿಲೇಬೇಕಾಗತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ನೀವು ಎಲ್ಲ ನೋಡಿರಕ್ಕಿಲ್ಲ ಅಂತ ಅನಿಸುತ್ತೆ ಸ್ನೇಹಿತರೆ. ನಾವು ಸಾಯಿಸೋಕ್ಕೆ ಮನಸ್ಸಿಲ್ಲ. ಇಲ್ಲೊಂದು ಮೋರಿ ಇದೆ. ಮೋರಿಯಲ್ಲಿ ನೀರಿಗೆ ಬಿಟ್ಟರೆ ಅದು ಗದ್ದೆ ಕಡೆಗೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮೋರಿಗೆ ಬಿಡೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದು ಸಹಿತ ಬಿಟ್ಬಿಡು, ಏನೂ ಆಗಲ್ಲ, ಬಿಟ್ಬಿಡು. ಎಲ್ಲಿ ಗಂಟೆ ಹೋಯ್ತದ ಹೋಗಲಿ, ಬೇಡ ಹೋಗ್ಲಿ ಬಿಡು. ಅದ್ರ ಜೀವ ಅಲ್ವಾ. ಇಲ್ಲಿ ಕಟ್ ಮಾಡಿ, ಇದು ಕುಜ್ಜು ಅಷ್ಟಕ್ಕೆ. ಅದು ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದು ಗಿಡನ ಬಿಡ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೇನು ಮಾಡ್ತೀವಿ, ಅದನ್ನು ಕಟ್ ಮಾಡಿ ಮೋರಿಗೆ ಬಿಟ್ಬಿಡ್ತೀವಿ. ಅದು ಬಿಟ್ಟರೆ ಅದ್ರ ಪಾಡಿಗೆ ಅದು ಜೀವನ ಕಟ್ಕೊಳ್ಳುತ್ತೆ. ಗೊತ್ತಿ ನೋಡಿದ್ರೆ, ಆ ಬೆಕ್ಕು ನೋಡಿದ್ರೆ ಸ್ನೇಹಿತರೆ, ಕೆಣಕಿ ಇದನ್ನು ಹಿಂಸೆ ಕೊಟ್ಬಿಡುತ್ತೆ. ಸೊ ಅದನ್ನು ನೋಡೋಕ್ಕೋಸ್ಕರ ಬೆಕ್ಕು ಬಂದಿದೆ. ನೋಡ್ತಾ ಇದ್ದೀರಿ, ನೀರಿಗೆ ಬಿಡ್ತೀವಿ. ಬಟ್ ನೀವೆಲ್ಲ ಹುಷಾರಾಗಿರಬೇಕು. ಹಳ್ಳಿ ವಾತಾವರಣದಲ್ಲಿ ಹುಷಾರಾಗಿರಿ ಸ್ನೇಹಿತರೆ. ಆದ್ರೂ ನೋಡಿ ಸ್ನೇಹಿತರೆ, ಕೋಲಲ್ಲಿ ಎಷ್ಟೇ ಹೊಡೆದ್ರೂ ಅದು ಈಚೆಗೆ ಓಪನ್ ಆಗ್ತಾನೇ ಇಲ್ಲ. ನೋಡಿ, ಒಳ್ಳೆ ಹಗ್ಗ ಸರ್ಪಳಿ ಥರ ಸುತ್ಕೊಬಿಟ್ಟಿದೆ. ತಲೆನ ಒಳಗೆ ಹಾಕೊಬಿಟ್ಟಿದೆ. ನೋಡ್ತಾ ಇದ್ದೀರಲ್ಲ. ನೋಡಿ, ನೀರಲ್ಲಿ ಬಿಟ್ಟಿದ್ದೀವಿ. ಆದರೂ ನೀರಲ್ಲಿ ಬಿಟ್ಟಿದ್ರು ಹೋಯ್ತಿಲ್ಲ ಸ್ನೇಹಿತರೆ ಅದು. ಸೊ ಟಾಟಾ ಬಾಯ್ ಬಾಯ್ ಹೇಳಿದ್ದೀವಿ. ಒಂದು ಜೀವನ ಎತ್ತಿ ಹುಷಾರಾಗಿ ಜೋಪಾನ ಮಾಡಿ ಬಿಟ್ಟಿದ್ದೀವಿ. ಅದು ಬದುಕೊಳ್ಳೋದು ಅದಕ್ಕೆ ಬಿಟ್ಟಿದ್ದು.